ನಾನು ಎ.ಎಂ. ಪ್ರಕಾಶ್. ನನಗೆ ಮತ್ತು ಕಲಾಮಂದಿರಕ್ಕೆ ಬಹಳ ನಂಟಿದೆ. ಕಾರಣ, ನನ್ನ ಅಜ್ಜ ಅನಸುಬ್ಬರಾವ್. ನಾನು ತುಂಬ ಮಾತಾಡೋ ಹುಡುಗನೂ ಆಗಿರಲಿಲ್ಲ. ಈ ಕಾರಣಕ್ಕೆ ನನಗೆ ಡ್ರಾಯಿಂಗು ಹೆಚ್ಚು ಆತ್ಮೀಯವಾಗಿತ್ತು. ಏಕೆಂದರೆ ಡ್ರಾಯಿಂಗು ಪೇಂಟಿಂಗು ಸ್ವಲ್ಪ ಏಕಾಂತವನ್ನು ಬಯಸುತ್ತೆ. ದೊಡ್ಡ ದೊಡ್ಡ ಕಲಾವಿದರು, ಸಾಹಿತಿಗಳು, ಕವಿಗಳು ಎಲ್ಲರೂ ಕೂಡ ನಮ್ಮ ಅನಸುಬ್ಬರಾಯರ ಜೊತೆ ಮಾತಾಡ್ತಾ ಇರೋರು, ಕಲಾಮಂದಿರದ ಒಂದು ಸಂಪರ್ಕದಲ್ಲಿ ಇದ್ದರು. ಈ ಹಿನ್ನೆಲೆಯಲ್ಲಿ ನಾನು ಕಲಾಮಂದಿರದ ವಾತಾವರಣದಲ್ಲಿ ಬೆಳೆದೆ. ನಂತರದಲ್ಲಿ ನಾನು ಚಿತ್ರಕಲಾ ಶಿಕ್ಷಣವನ್ನು, ಡಿಪ್ಲೊಮೊವನ್ನು ಮುಗಿಸಿದೆ. ಮುಗಿಸಿದ ಮೇಲೆ ಒಂದು ವರ್ಷ ನಾನು ವಿಶ್ವೇಶ್ವರಯ್ಯ ಮ್ಯೂಸಿಯಂನಲ್ಲಿ ಕಲಾವಿದನಾಗಿ ಕೆಲಸ ಮಾಡಿದೆ. ನನಗೆ ಟಿ ಎಸ್ ಸುಬ್ರಹ್ಮಣ್ಯಂ ಅವರು ಆಗ ಸೆಕ್ರೆಟರಿ ಆಗಿದ್ದರು. ಅವರು ನನ್ನನ್ನು ಕರೆದು ಕಲಾಮಂದಿರದಲ್ಲಿ ನೋಡ್ಕೊಳ್ಳೋರು ಯಾರಿಲ್ಲ ಈ ವಿಷಯ ಹೇಳಿದ್ರು. ಅದಾದಮೇಲೆ ವಾಪಸ್ ಅವ್ರ ಹತ್ರ ಹೋದೆ. ಇಲ್ಲ ಸರ್, ನಾನು ಕಲಾಮಂದಿರದಕ್ಕೆ ನಾನು ಡೆಡಿಕೇಟ್ ಮಾಡಿ ಅದನ್ನು ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದೆ. ಬಹಳಷ್ಟು ಖುಷಿಪಟ್ಟರು. ನಾನು ಹೋದ ಮೇಲೆ ಪ್ರಿನ್ಸಿಪಾಲ್ನಾಗಿ ನಾನು ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಬಹಳ ಒಳ್ಳೆಯ ಅನುಭವ. ನನಗೆ ಗುರುಗಳಾಗಿದ್ದವರು ಗಂಟಪ್ಪಗೌಡರು. ಅವರೆಲ್ಲ ಹೇಳೋರು, ಗೆರೆಗಳು ತುಂಬ ಮುಖ್ಯ, ನೀನು ಗೆರೆಗಳ ಮೇಲೆ ಹಿಡಿತ ಸಾಧಿಸಿದ್ರೆ ಬಹಳ ಒಳ್ಳೆ ಕಲಾವಿದ ಆಗ್ಬೋದು ನೀನು. ಅದು ನನ್ನ ಮನಸ್ಸಿನಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇತ್ತು. ನನ್ನ ಹೆಂಡತಿ ಬಸುರಿಯಾಗಿ, ತುಂಬ ಬಸುರಿಯಾದ ಸಮಯದಲ್ಲಿ ಆಕಸ್ಮಿಕವಾಗಿ ಕೆಳಗೆ ಬಿದ್ದು ಬಹಳ ಗಾಬರಿ ಉಂಟಾದಂಥ ಒಂದು ಸನ್ನಿವೇಶ. ಆ ಸ್ಕ್ಯಾನಿಂಗ್ ಇಮೇಜ್ ಏನಿದೆ ಅದು ನನ್ನ ಮನಸ್ಸಿನಲ್ಲಿ ಬಹಳ ಗಾಢವಾದಂತಹ ಒಂದು ಪರಿಣಾಮವನ್ನು ಉಂಟು ಮಾಡಿತು. ನಂತರದಲ್ಲಿ ನನಗೆ ಕಾಡಿದ್ದದ್ದೇನು ಅಂತಂದರೆ, ಅತಿ ವೇಗ. ಮನುಷ್ಯ ಎಷ್ಟು ವೇಗವಾಗಿ ಸಾಕ್ತಾ ಇದ್ದಾನೆ. ಒಂದು ದಿವಸ ಇದ್ದ ಹಾಗೆ ಇನ್ನೊಂದು ದಿವಸ ಇಲ್ಲ. ನಾನು ಬರದ ಮನುಷ್ಯ ರೂಪಗಳಲ್ಲಿ ಒಂದು ಅಸ್ಪಷ್ಟವಾದ ಮನುಷ್ಯ ಆಕೃತಿಗಳು, ಆ ವೇಗದಿಂದ ಕೂಡಿದ ಆಕೃತಿಗಳು, ಅಸ್ತವ್ಯಸ್ತಗೊಂಡ ಮನಸ್ಥಿತಿಯಲ್ಲಿ ಅಸ್ತವ್ಯಸ್ತ ಗೆರೆಗಳು ಮೂಡ್ತಾ ಬಂತು. ನನ್ನ ಚಿತ್ರಗಳನ್ನು ನಾನು ಒಮ್ಮೆ ಹಿಂದಿರುಗಿ ನೋಡಿದಾಗ ನಾನು ಒಂದು ಶೈಲಿಯನ್ನು ಅನುಸರಿಸಲಿಲ್ಲ. ಅದರಿಂದ ನನ್ನ ಶೈಲಿಗಳಲ್ಲಿ ಘಟನೆಗಳು ಬದಲಾದ ಹಾಗೆ, ಟೂಲ್ಗಳು ಬದಲಾದ ಹಾಗೆ, ನನ್ನ ಮನಸ್ಥಿತಿ ಬದಲಾದ ಹಾಗೆ ನನ್ನ ಶೈಲಿಯೂ ಬದಲಾಗ್ತಾ ಬರುತ್ತೆ.